ನಾವು ಕೆಆರ್ಎಸ್ ಸುತ್ತಮುತ್ತ ಗಣಿಗಾರಿಕೆಯನ್ನ ನಿಷೇಧ ಮಾಡಿದೆ. ಗಣಿ ಇಲಾಖೆಯ ಮಂತ್ರಿಗಳು ಈಗಾಗಲೇ ನಿಷೇಧ ಮಾಡಿದ್ದಾರೆ, ಅಲ್ಲಿ ಜಿಲ್ಲಾಧಿಕಾರಿಗಳು ನಿಷೇಧ ಮಾಡಿದ್ದಾರೆ. ಯಾರು ಆತರ ನಾವು ಏನು ಡಿಸ್ಟೆನ್ಸ್ ಕೊಟ್ಟಿದ್ದೀವಿ, ಕೆಆರ್ಎಸ್ ಇಂದ ಡಿಸ್ಟೆನ್ಸ್ ಏನು ಕೊಟ್ಟಿದ್ರೆ ಅದರೊಳಗಡೆ ಯಾರೇ ಗಣಿಗಾರಿಕೆ ಮಾಡಿದ್ರು ಅದರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ತೀರಿ, ಅವರ ಮೇಲೆ ಕ್ರಿಮಿನಲ್ ಕೇಸು ಹಾಕಕ್ಕೆ ಸರ್ಕಾರ ಇಂಜರಿ ಮಾಡಲ್ಲ. ಇದು ಅಲ್ಲಿ ಪೊಲಿಟಿಕಲ್ ರೈವಲ್ರಿ ನಡೀತಾ ಇರೋದು ಅಷ್ಟೇ, ಇದು ಅವರಿಬ್ಬರ ಮಧ್ಯೆ ನಡೀತಾ ಇರೋದು. ನಮ್ಗೆ ಯಾವುದು ಅರ್ಜಿ ಬಂದ್ರೆ ಯಾರಾದರೂ ಸಂಸದರಾಗ್ಲಿ ಶಾಸಕರಾಗ್ಲಿ ಸಾಮಾನ್ಯ ಜನ ಯಾರಾದರೂ ಅರ್ಜಿ ಕೊಟ್ರೆ ಈ ತರ ಎಲ್ಲಿ ಗಣಿಗಾರಿಕೆ ನಡೀತಾ ಇದೆ ಅಂದ್ರೆ ಕೂಡಲೇ ಇಮಿಡಿಯೇಟ್ ಆಗಿ ಸರ್ಕಾರ ಕ್ರಮ ತೆಗೆದುಕೊಳ್ತದೆ, ಮುಲಾಜಿಲ್ದೆ ಅದನ್ನ ಮುಚ್ಚಿಸ್ತೀರಿ, ಯಾವುದೇ ಮುಲಾಜಿಲ್ದೆ ಮುಚ್ಚಿಸ್ತೀರಿ. ಸೊ ಇದೊಂಥರ ನಿಲ್ಲದ ಯುದ್ಧ, ವಾರ್ ನಿಲ್ಲದ. ಯಾರು ಮಧ್ಯ ಈಗ ದೇವೇಗೌಡರೇ ಮಧ್ಯಸ್ಥಿಕೆ ವಹಿಸಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.